ಮಲ್ಲಿಗೆ ಅಂತ ಹುಡುಗುತ್ತಾವ. ಮುಳ್ಳಿನೊಂದಿಗೆ ಮಲ್ಲಿಗೆ ಸಲದು ವಿಜಯ್ ಒದಗಿದರೆ ಈ ವಿಜಯನ ಕೂಡ ಕಲ್ಲಿನಂತೆ ಕಠಿಣವೂ ಕೂಡ. ಆದರೂ ಗೋಂಡಿಯ ಮುಂದೆ ಕಲ್ಲಿನಾಟವೇನೂ ನಡೆಯದು. ಕಂಡದ್ದನ್ನು ಕಾಣದಂತೆ ಕಣ್ಣು ಮುಚ್ಚಿಕೊಂಡು ಹೋಗುವುದು ಉತ್ತಮ. ಚಾಣಕ್ಯ, ಈ ನಿನ್ನ ಶಕಲ ಬುದ್ಧಿಯನ್ನು ನನ್ನಲ್ಲಿ ಉಪಯೋಗಿಸಬೇಡ. ಇಡೀ ಕೂಲಿಗಾಗಿ ಅನುದಾನವ ನಿನ್ನಂತ ಹುಚ್ಚು ನಾಯಿಯ ಚುಚ್ಚು ಮಾತಿಗೆ ಮೊನ್ನೆ ನಡೆಯುವ ಮೂರ್ಖವಡಿಯ ನಾನಲ್ಲ. ಮೊದಲಿನಿಂದ ಮರಿಯಾಗೋ ಮತ್ತೆ ಹೀನ. ಚಾಣಕ್ಯ, ಹಾಸಿ ಅಡಿಯಲ್ಲಿ ಯಾವ ಮರಿದಂತಾಯ್ತು, ಹೂವಿನೊಂದಿಗೆ ಮುಳ್ಳು ಹೊಟ್ಟಿದಂತಾಯ್ತು. ಮುಳ್ಳು ನಾನ ಸುಮಂಗಲಿ ಎಲೆಗೆ ಬಾಳುವ ಸುಕುಮಾರಿಯನ್ನು ಕರೆದುಕೊಂಡು ಅವರ ಶೀಲ ಮಂದಿರವನ್ನೇ ಮಣ್ಣು ಪಾಳುತ್ತಿರುವ ಮುಳ್ಳು ನೀನು ನಾನು. ನೀತಿ ನಿರ್ಧರಿ ಉನ್ನ ಬಲ್ಲತ್ತದರ ಹುಡುಗೊಬ್ಬ ಮದುವೆಯನ್ನು ಬಡವರಮ್ಮ ಒಂದೇ ಒಂದ ಕಾರಣದಿಂದ ಅದನ್ನು ಮುರಿಯಲು ಮುಳ್ಳು ನೀನು ನಾನು. ಮುಳ್ಳು ನಾಗರ ನೀನು, ವಿಷದ ಮಂಡ ನೀನು. ನಿನ್ನಂತವರಿಗೆ ಅಣ್ಣ ಎನ್ನಲು ನಾಚಿಕೆ ಆಗುತ್ತದೆ ನನಗೆ. ಹೌದು, ಈ ಪಾಪಿಗಳು ಅನ್ಯಾಯವಾಗಿ ನಮ್ಮ ಅಣ್ಣ ಏನು ತಪ್ಪು ಮಾಡ್ತಿದ್ರು ಸಹಿಸ್ಬಿಟ್ರು. ಇದಕ್ಕೆಲ್ಲ ಕಾರಣ ಇವರು ಕಾಮಕತನ. ಅಷ್ಟೇ ಅಲ್ಲದೆ ಒಂದು ಹೊಟ್ಟೆ ಹೆಣ್ಣು ಅನ್ನೋದನ್ನು ಕೂಡ ಯೋಚಿಸದೆ ನನ್ನ ಮೇಲೆ ಭಯಂಕರವಾಗಿ ಈ ರೀತಿ ಮಾಡಿಸ್ತಾರೆ. ಇದಕ್ಕೆಲ್ಲ ಕಾರಣ ಈ ನನ್ನ ಸೌಂದರ್ಯ. ನಾನು ಕೂಡ ಬಕ್ಕಿರ್ಬಾರ್ದು. ಬೇಡ ಕಮಲ, ಬೇಡ. ನೀನು ಸಹಾಯ ಬೇಡ. ಸುಮಾರ್ಗಿಗ ಸತ್ತರೆ ಲೋಕ ಉಳಿಯುವುದಿತ್ತು. ನೀನು ಜೀವಂತತೆಯಿಂದ ದೂರದ ಹೋರಾಟ ನಿಲ್ಲಿಸಬೇಕಾಗಿದೆ. ಎಲ್ಲಿಗೆ ಹೋಗಲೇ? ನಿಮ್ಮಂತ ಮತೀನ ಮಾಡುವರಿಂದ ದೂರಾಗಿ, ನಿಮ್ಮಂತ ಹೃದಯದ ಕಾಣುವರಿಂದ ದೂರಾಗಿ ಸ್ವಚ್ಛ ನುಡಿ ಮಾಡುವುದರೆ ಮಾತ್ರ ಕಿಸಿಗಳಾರದು. ದೇವರ ಕೊಟ್ಟ ಶಕ್ತಿ ರಕ್ತದಲ್ಲಿರುವಾಗ ನಾಯಿಗೆ ಬೇಕು ನಿನ್ನ ಅರ್ಥ. ಆದರೆ ಕಾಳಿಗಳ ಕೆಣಿಕೆ ಹೋಗುತ್ತಿದೆಯಾ? ಕೃಷ್ಣನಲ್ಲಿದೆ ಮಾತನಾಡಲು ಮನಸ್ಸುವ ನೀನು ಮಾತು ಮಾತು ಉತ್ತರಗಳನ್ನು ಮಾನವ ಪರಿಗಿರಬಲ್ಲ. ಈ ವಿಜಯ ಕೂಡ ಕಣ್ಣಿನಂತೆ ಕಠಿಣ ಕೂಡ. ಇಬ್ಬರ ಕೈಗಳಲ್ಲಿ ಮೇಲೆತ್ತಿದೆ. ಇಲ್ಲದಿದ್ದರೆ ಪ್ರಾಣ ಮಾಡಬೇಕಾದೀತು. ಬರುವೆ ನಾಗರಾಜ್, ನಿನಗೂ ನಿನ್ನ ಅರಮನೆಗೂ ನಿನ್ನ ಆಸ್ತಿಗೂ